ನಮಸ್ತೆ ಪ್ರೀತಿಯ ಸ್ನೇಹಿತರಿಗೆ, ನಮ್ಮ ಗುರು ಯೂಟ್ಯೂಬ್ ಚಾನಲ್ನಿಂದ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಜನಕ್ಕೆ, ಮುಖ್ಯವಾಗಿ ನೈಸ್ ಚಾನಲ್ ಅವರು, ಹೆಚ್ಚು ಜನಕ್ಕೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಯಾಕಂದ್ರೆ ಅವಾಗ ನಿಮ್ಮ ವಿಡಿಯೋಗಳನ್ನ, ನೈಸ್ ಚಾನಲ್ ವಿಡಿಯೋಗಳನ್ನು ಮಾಡ್ತೀನಲ್ಲ, ಅದ್ರ ಮೇಲೂ ಲೈಕ್ಸ್ ಹೆಚ್ಚಿಗಿರ್ತವೆ, ಅದ್ರ ಮೇಲೂ ಪ್ರೋತ್ಸಾಹದ ಕಾಮೆಂಟ್ಸ್ ಹೆಚ್ಚಿಗಿರ್ತವೆ, ಅವನು ಸಹ ಹೆಚ್ಚು ಜನ ಸಬ್ಸ್ಕ್ರೈಬರ್ಸ್ ನೋಡ್ತೀರಿ. ಅವಾಗ ನನಗೆ ಇನ್ನೂ ಹೆಚ್ಚು ಸಂತೋಷದಿಂದ ಬೇಗ ಬೇಗ ವಿಡಿಯೋಗಳನ್ನು ಮಾಡ್ಕೊಂಬರೋದಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನೋಡೋದಿದ್ದಾರೆ ಅಂದ್ರೆ ವಿಡಿಯೋ ಮಾಡೋದಕ್ಕೆ ಒಂದು ಮನಸ್ಸು ಬರುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ಟೆಂತ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದೀನೋ ಅದೇ ರೀತಿ ನಿಮಗೂ ಸಹ ಇಂಪಾರ್ಟೆನ್ಸ್ ಅನ್ನ ಕೊಡುವಂತ ಪ್ರಯತ್ನ ಮಾಡ್ತೀನಿ. ನೀವು ಹೆಚ್ಚು ಜನಕ್ಕೆ ನಮ್ಮ ಚಾನಲ್ನ ವಿಡಿಯೋದ ಲಿಂಕ್ಗಳನ್ನ ಶೇರ್ ಮಾಡಿ, ಹೆಚ್ಚು ಜನಕ್ಕೆ ರೀಚ್ ಆಗೋ ರೀತಿ ನೋಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ನೈನ್ತ್ ಸ್ಟ್ಯಾಂಡರ್ಡ್ ಮ್ಯಾಥಮೆಟಿಕ್ಸ್ ನಲ್ಲಿರುವಂತಹ ಲೈನ್ಸ್ ಅಂಡ್ ಆಂಗಲ್ಸ್, ಇದರ ಎಕ್ಸೈಸ್ 6.1, ಇದರ ಫೋರ್ತ್ ಕ್ವಶನ್ ಅನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ಈಗ ನೋಡೋಣ. ಬನ್ನಿ ಮೊದಲು ಕ್ವಶನ್ ಅನ್ನು ಅರ್ಥ ಮಾಡ್ಕೊಳ್ಳೋಣ. ಇನ್ ಫಿಗರ್ 6.16 ಇದೆ, ಇಫ್ ಎಕ್ಸ್ ಪ್ಲಸ್ ವೈ, ಇದು ಎಕ್ಸ್ ಈ ಆಂಗಲ್ ಮತ್ತು ವೈ ಈ ಆಂಗಲ್, ಇಟ್ ಈಸ್ ಈಕ್ವಲ್ ಟು ಡಬ್ಲ್ಯೂ ಪ್ಲಸ್ ಝೆಡ್. ಇವು ಎರಡನ್ನ ಆ್ಯಡ್ ಮಾಡಿದ್ರೆ ಬರುವಂತಹ ಸಮ್ ಅದಕ್ಕೂ, ಮತ್ತು ಇವೆರಡನ್ನ ಆ್ಯಡ್ ಮಾಡಿದ್ರೆ ಬರುವಂತಹ ಸಮ್ ಇವೆರಡಕ್ಕೂ ಈಕ್ವಲ್ ಇದೆ ಅಂತ ಹೇಳಿದ್ದಾರೆ. ದೆನ್ ಪ್ರೂವ್ ದಟ್ ಎ ಓ ಬಿ ಇಸ್ ಇನ್ ಲೈನ್, ಎ ಓ ಬಿ ಇಸ್ ಇನ್ ಲೈನ್ ಅಂತ ಪ್ರೂವ್ ಮಾಡ್ಬೇಕು. ಸರ್ ನೋಡಿದ್ರೆ ಲೈನ್ ಇದ್ದಂಗಿದೆ ಅಲ್ಲ ಸರ್ ಅಂತ ಅನ್ಬಿಡ್ಬೋದು, ಆದ್ರೆ ಲೈನ್ ಅಂತ ಅವ್ರು ಕೊಟ್ಟಿಲ್ಲ. ನಂತರ ಇವನೇನಾದ್ರು ಲೀನಿಯರ್ ಪೇರ್ ಅಂತ ಕೊಟ್ಟಿದಾರ, ಅದನ್ನೂ ಕೊಟ್ಟಿಲ್ಲ. ಇವ್ನು ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಬರೋ ರೀತಿ ಏನಾದ್ರು ಕೊಟ್ಟಿದಾರ, 180 ಡಿಗ್ರಿ ಬರೋ ರೀತಿನೂ ಕೊಟ್ಟಿಲ್ಲ. ಹಾಗಿದ್ದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಈಗ ನೋಡೋಣ. ಮೊದಲು ಅವ್ರು ಕೊಟ್ಟಿದ್ದನ್ನೇ ನಾವು ಗಿವನ್ ಬರೆಯೋಣ. ಅವ್ರು ಕೊಟ್ಟಿರೋದೇನು, ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು ಡಬ್ಲ್ಯೂ ಪ್ಲಸ್ ಝೆಡ್. ಓಕೆ, ನಂತರ ನಾವು ಏನನ್ನ ಪ್ರೂವ್ ಮಾಡ್ಬೇಕು, ಯು ಹ್ಯಾವ್ ಟು ಪ್ರೂವ್ ಎ ಓ ಬಿ ಈಸ್ ಎ ಲೈನ್. ಓಕೆ, ಈಗ ನೋಡಿ ಸ್ನೇಹಿತರೆ, ಅವ್ರು ಕೊಟ್ಟಿರೋದು ಏನು, ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಡಬ್ಲ್ಯೂ ಪ್ಲಸ್ ಝೆಡ್, ಇವೆರಡು ಈಕ್ವಲ್ ಇದಾವೆ ಅಂದ್ರೆ ನಾವು ಏನಂತ ಬರೀಬಹುದು ಸ್ನೇಹಿತರೆ, ಇಲ್ಲಿ ಲೀನಿಯರ್ ಪೇರ್ ಆಕ್ಸಿಯಮ್ ಇದು ಸಹ ಅಪ್ಲೈ ಆಗಲ್ಲ, ಅದೇ ಸಮಯದಲ್ಲಿ ವರ್ಟಿಕಲಿ ಅಪೋಸಿಟ್ ಆಂಗಲ್ಸ್ ಆರ್ ಈಕ್ವಲ್, ಈ ಥಿಯರಮ್ ಸಹ ಅಪ್ಲೈ ಆಗಲ್ಲ, ಇವೆರಡೇ ಮೇನ್ ಅಂತ ಹೇಳಿದ್ದೆ ಈ ಎಕ್ಸೈಸ್ ಅನ್ನು ಸಾಲ್ವ್ ಮಾಡೋದಕ್ಕೆ. ಆದ್ರೆ ಇದಕ್ಕಿಂತ ಮೊದಲು ನಾನು ಇಂಟ್ರೊಡಕ್ಟರಿ ವಿಡಿಯೋ ಫಸ್ಟ್ ನಲ್ಲಿ ಬೇಸಿಕ್ ಕಾನ್ಸೆಪ್ಟ್ ಎಲ್ಲ ಹೇಳಿದ್ದೆ, ಅಲ್ಲಿ ಒಂದು ಇಂಪಾರ್ಟೆಂಟ್ ಬೇಸಿಕ್ ಕಾನ್ಸೆಪ್ಟ್ ಹೇಳಿದ್ದೆ, ಅದು ಇಲ್ಲಿ ಅಪ್ಲೈ ಆಗುತ್ತೆ. ಅದು ಏನಂದ್ರೆ, ಒಂದು ಪಾಯಿಂಟ್ ಸುತ್ತ ಇಷ್ಟು ಡಿಗ್ರಿ ಆಂಗಲ್ ಇರುತ್ತೆ, 360 ಡಿಗ್ರಿ ಆಂಗಲ್ ಇರುತ್ತೆ ಅಂತ ನೋಡಿ. ಇದು ಸುತ್ತ ಎಷ್ಟು, 360 ಡಿಗ್ರಿ, ಅರ್ಧ ಆಂಗಲ್ಗೆ 180 ಡಿಗ್ರಿ, ಈ ಕಡೆ ಸಹ 180 ಡಿಗ್ರಿ, ಹಾಗಾಗಿ 360 ಡಿಗ್ರಿ ಅಂತ ಹೇಳಿದ್ನ ಕಂಪ್ಲೀಟ್ ಆಂಗಲ್ ಅಂತ. ಅದನ್ನ ಇಲ್ಲಿ ಅಪ್ಲೈ ಮಾಡೋಣ. ಸಮ್ ಆಫ್ ಆಲ್ ದ ಆಂಗಲ್ಸ್ ಅಟ್ ಎ ಪಾಯಿಂಟ್ ಇಸ್ ಈಕ್ವಲ್ ಟು 360 ಡಿಗ್ರಿ. ಈಗ ನಾವು ಯಾವ ಪಾಯಿಂಟ್ ಅನ್ನು ಕನ್ಸಿಡರ್ ಮಾಡೋಣ, ಈ ಓ ಅನ್ನುವಂತ ಪಾಯಿಂಟ್ ಅನ್ನ ಕನ್ಸಿಡರ್ ಮಾಡೋಣ. ಹಾಗಾಗಿ ಈ ಓ ಅನ್ನೋ ಪಾಯಿಂಟ್ ಸುತ್ತ ಎಷ್ಟು ಆಂಗಲ್ಸ್ ಇದಾವೆ, ಎಕ್ಸ್ ವೈ ಡಬ್ಲ್ಯೂ ಝೆಡ್ ಇದಾವ. ಹಾಗಾಗಿ ಎಕ್ಸ್ ಪ್ಲಸ್ ವೈ ಪ್ಲಸ್ ಒಂದು ಇನ್ನೊಂದು ಡಬ್ಲ್ಯೂ ಪ್ಲಸ್ ಝೆಡ್, ಇವು ನಾಲ್ಕು ಸೇರಿದ್ರೆ 360 ಡಿಗ್ರಿ. ಯಾಕಂದ್ರೆ ಒಂದು ಪಾಯಿಂಟ್ ಸುತ್ತ ಇವಿಷ್ಟೇ ಆಂಗಲ್ಸ್ ಇದಾವೆ. ಓಕೆ, ಇಷ್ಟು ಬರಲಿ, ಇಸ್ ಈಕ್ವಲ್ ಟು 360 ಡಿಗ್ರಿ. ಇದ್ರ ನಂತರ ನೋಡಿ, ಎಕ್ಸ್ ಪ್ಲಸ್ ವೈ, ಈ ಡಬ್ಲ್ಯೂ ಪ್ಲಸ್ ಝೆಡ್ ಇದ್ರ ಬಗ್ಗೆ ನಾವು ಎಕ್ಸ್ ಪ್ಲಸ್ ವೈ ನೇ ಬರೀಬಹುದು, ಯಾಕಂದ್ರೆ ಎಲ್ಲರೂ ಈಕ್ವಲ್ ಅಂತ ಅವರೇ ಕೊಟ್ಟಿದ್ದಾರೆ. ಪ್ಲಸ್ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು 360 ಡಿಗ್ರಿ, ಇಟ್ ಈಸ್ ಗಿವನ್. ಅರ್ಥ ಆಯ್ತಾ ಸ್ನೇಹಿತರೆ? ಈಗ ನೋಡಿ, ಎಕ್ಸ್ ಮತ್ತು ಎಕ್ಸ್ ಇಲ್ಲಿ ಮಲ್ಟಿಪ್ಲಿಕೇಶನ್ ಇಲ್ಲ, ಪ್ಲಸ್ ಸೇಮ್ ಇದೆ, ಹಾಗಾಗಿ ನೀವು ಡೈರೆಕ್ಟ್ ಆಗಿ ಇವುಗಳನ್ನ ಆ್ಯಡ್ ಮಾಡಬಹುದು. ಎಕ್ಸ್ ಪ್ಲಸ್ ಎಕ್ಸ್ 2x ಪ್ಲಸ್ ವೈ ಪ್ಲಸ್ ವೈ 2y ಇಸ್ ಈಕ್ವಲ್ ಟು 360 ಡಿಗ್ರಿ. ಈಗ ನೋಡಿ, ಎರಡರಲ್ಲೂ 2 ಕಾಮನ್ ಇದೆ, 2 ಅನ್ನು ಹೊರಗಡೆ ತಗೊಂಡು ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 360 ಡಿಗ್ರಿ. ಈಗ ನೋಡಿ ಸ್ನೇಹಿತರೆ, ಈ 2 ಈ ಕಡೆ ಟ್ರಾನ್ಸ್ಪೋಸ್ ಆದ್ರೆ ಏನಾಗುತ್ತೆ, ಈ ಕಡೆ ಮಾಡೋಣ, ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 360 ಡಿಗ್ರಿ ಡಿವೈಡೆಡ್ ಬೈ, ಈ 2 ಈ ಕಡೆ ಹೋದ್ರೆ ಡಿವೈಡ್ ಆಗುತ್ತೆ, ಡಿವೈಡೆಡ್ ಬೈ 2 1 2 1 2 ಒನ್ ಉಳಿತು, 2 8 0 0. ಹಾಗಾಗಿ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 180 ಡಿಗ್ರಿ. ಹಾಗಾದ್ರೆ ಇಲ್ಲೇ ಹೇಳ್ಬಿಡ್ಬೋದು, ಇವೆರಡು ಆಂಗಲ್ ಎರಡು ಆಂಗಲ್ಗಳನ್ನು ನಾವು ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಬಂತು ಅಂದ್ರೆ ಅದು ಸ್ಟ್ರೇಟ್ ಲೈನೇ ಆಗಿರುತ್ತೆ. ನೀವು ಆಕ್ಸಿಯಮ್ 6.1 6.2 ನೋಡಿದಿರಲ್ಲ, ಇದನ್ನ ಹೇಳುತ್ತಾ, ಓಕೆ 6.2 ಆಕ್ಸಿಯಮ್, ಎರಡು ಆಂಗಲ್ಗಳು ಅಡ್ಜಸೆಂಟ್ ಆಂಗಲ್ಗಳು 180 ಡಿಗ್ರಿ, ಅವುಗಳ ಸಮ್ ಇತ್ತಂದ್ರೆ ಅದು ಸ್ಟ್ರೇಟ್ ಲೈನೇ ಆಗಿರುತ್ತೆ, ಅದರ ನಾನ್ ಕಾಮನ್ ಆರ್ಮ್ಸ್ ಅಂತ ಹೇಳ್ತಾ. ಹಾಗಾಗಿ
ನಾವಿಲ್ಲಿ ನೇರವಾಗಿ ಬರೀಬಹುದು, ಅಥವಾ ನಿಮ್ಗೆ ಬೇಕಾದಂದ್ರೆ ಡಬ್ಲ್ಯೂ ಪ್ಲಸ್ ಜೆಡ್ ಈಸ್ ಆಲ್ಸೋ ಈಕ್ವಲ್ ಟು 180 ಡಿಗ್ರಿ. ಸೊ ವಿ ಕ್ಯಾನ್ ಸೇ ಎ ಓ ಬಿ ಇಸ್ ಎ ಸ್ಟ್ರೇಟ್ ಲೈನ್. ಎ ಓ ಬಿ ಈಸ್ ಎ ಲೈನ್. ಇದಕ್ಕೆ ಜಸ್ಟಿಫಿಕೇಶನ್ ಲೀನಿಯರ್ ಪೇರ್ ಆಕ್ಸಿಯಮ್. ಓಕೆ, ಲೀನಿಯರ್ ಪೇರ್ ಆಕ್ಸಿಯಮ್ ಅಥವಾ ನೀವು ಏನಂತ ಬರಿಬೋದು ಆಕ್ಸಿಯಮ್ 6.2. ಇದರಿಂದ ನಾವು ಇದು ಸ್ಟ್ರೇಟ್ ಲೈನ್ ಅಂತ ಪ್ರೂವ್ ಮಾಡಬಹುದು. ಇಲ್ಲಿಗೆ ಈ ಕ್ವಶನ್ ಸಹ ಸಾಲ್ವ್ ಆಯಿತು. ಮುಂದಿನ ಎಪಿಸೋಡ್ ಅಲ್ಲಿ ಮುಂದಿನ ಕ್ವಶನ್ ಅನ್ನು ಸಾಲ್ವ್ ಮಾಡೋದನ್ನು ನೋಡೋಣ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಪ್ರೋತ್ಸಾಹವನ್ನು ಕಾಮೆಂಟ್ ಮೂಲಕ ತಿಳಿಸಿ, ಹೆಚ್ಚು ಜನಕ್ಕೆ ನಮ್ಮ ಚಾನಲ್ನ ವಿಡಿಯೋದ ಲಿಂಕ್ಗಳನ್ನು ಶೇರ್ ಮಾಡಿ. ಟೇಕ್ ಕೇರ್, ಬಿ ಹ್ಯಾಪಿ.